ನಿಮ್ಮ ಆತ್ಮಗಳನ್ನು ದೇವರ ಮಕ್ಕಳಾಗುವಂತೆ ವಾಕ್ಯದಲ್ಲಿ ಬಲಪಡಿಸುವ ಅನುದಿನದ ಧ್ಯಾನ ಫೆಬ್ರವರಿ 16. LNG ವೈಟ್ ರವರ ಸನ್ಸ್ ಅಂಡ್ ಡಾಟರ್ಸ್ ಆಫ್ ಗಾಡ್ ಎಂಬ ಪುಸ್ತಕದ 47ನೆಯ ಪುಟ. ಶೀರ್ಷಿಕೆ: ದೇವರಾಜ್ಞೆಯನ್ನು ಪ್ರೀತಿಸುವವರಿಗೆ 1000 ತಲೆಗಳವರೆಗೆ ದಯೆ ತೋರಿಸಲಾಗುತ್ತದೆ. ಈ ದಿನದ ಸತ್ಯವೇದದ ವಾಕ್ಯ: ನನ್ನನ್ನು ಪ್ರೀತಿ ಮಾಡಿ ನನ್ನ ಆಜ್ಞೆಗಳನ್ನು ಕೈಕೊಳ್ಳುವವರಿಗೆ 1000 ತಲೆಗಳವರೆಗೆ ದಯೆ ತೋರಿಸುವೆನು. ವಿಮೋಚನಕಾಂಡ 20ನೆಯ ಅಧ್ಯಾಯ 6ನೆಯ ವಚನ. ಸೀನಾಯಿ ಬೆಟ್ಟದ ಮೇಲೆ ಯೇಸು ಕ್ರಿಸ್ತನು ಕೊಟ್ಟ 10 ಆಜ್ಞೆಗಳು ದೇವರ ಗುಣ ಸ್ವಭಾವದ ಪ್ರಕಟಣೆಯಾಗಿತ್ತು. ಮಾತ್ರವಲ್ಲದೆ ಸಮಸ್ತ ಮಾನವ ಜನಾಂಗದ ಮೇಲೆ ದೇವರು ಅಧಿಕಾರವನ್ನು ಹೊಂದಿದ್ದಾನೆ ಎಂಬುದನ್ನು ಲೋಕಕ್ಕೆ ಕ್ರಿಸ್ತನು ತಿಳಿಯಪಡಿಸಿದನು. ಮಾನವರಿಗೆ ಪ್ರಕಟವಾಗಿರುವ ಅತ್ಯುನ್ನತ ಪ್ರೀತಿಯ 10 ಆಜ್ಞೆಗಳು ಪರಲೋಕದಿಂದ ಬಂದ ದೇವರ ಧ್ವನಿಯಾಗಿದ್ದು, ಅದು ವಾಗ್ದಾನ ಪೂರ್ವಕವಾಗಿ ಮಾನವ ಆತ್ಮಗಳೊಂದಿಗೆ ಮಾತನಾಡುತ್ತದೆ. ಇವನ್ನೆಲ್ಲ ಪಾಲಿಸಿದರೆ ಸೈತಾನನ ಅಧೀನಕ್ಕೆ, ಅವನ ನಿಯಂತ್ರಣಕ್ಕೆ ನೀವು ಬರುವುದಿಲ್ಲ. ಆಜ್ಞೆಗಳಲ್ಲಿ ನಕಾರಾತ್ಮಕವಾದ ಯಾವುದೇ ಅಂಶವೂ ಇಲ್ಲ. ಕೆಲವೊಮ್ಮೆ ಹಾಗೆ ಕಂಡುಬರಬಹುದು, ಆದರೆ ದೇವರಾಜ್ಞೆಗಳು ಸಕಾರಾತ್ಮಕವಾಗಿದೆ ಮತ್ತು ಅದನ್ನು ಪಾಲಿಸಿ ಜೀವಿಸಿ ಎಂಬುದನ್ನು ಅವು ಪ್ರಕಟಿಸುತ್ತದೆ. ದೇವರು ತಾನು ಸೃಷ್ಟಿಸಲ್ಪಟ್ಟ ಜೀವಿಗಳ ಸುತ್ತಲೂ ರಕ್ಷಣೆಯ ಗೋಡೆಯಾಗಿ ಪರಿಶುದ್ಧವಾದ ಆಜ್ಞೆಗಳು ಇರಲಿ ಎಂದು ಅವುಗಳನ್ನು ಕೊಟ್ಟಿದ್ದಾನೆ. ನಿಮ್ಮ ಮೇಲೆ ತನ್ನ ಉನ್ನತ ಪ್ರೀತಿಯನ್ನು, ನಿಮ್ಮ ಮೇಲಿನ ದಯೆಯನ್ನು ಪ್ರಕಟಿಸಲು ದೇವರು ಮಾಡಬಹುದಾದ ಎಲ್ಲವನ್ನೂ ಮಾಡಿದ್ದಾನೆ. ಆತನು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನು ಕೊಟ್ಟನು. ಆತನನ್ನು ನಂಬುವ ಒಬ್ಬನಾದರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವವನ್ನು ಪಡೆಯಬೇಕೆಂದು ಆತನನ್ನು ಕೊಟ್ಟನು ಎಂದು ಕ್ರಿಸ್ತನು ಹೇಳಿದ್ದಾನೆ. ದೇವರ ಪ್ರೀತಿಯ ಭರವಸೆಯಲ್ಲಿ ವಿಶ್ರಾಂತಿಯನ್ನು ಪಡೆಯಿರಿ. ನಾವು ಆತನನ್ನು ಮೊದಲು ಪ್ರೀತಿಸಿದೆವು ಎಂಬ ಕಾರಣಕ್ಕೆ ದೇವರು ನಮ್ಮನ್ನು ಪ್ರೀತಿಸಿದನೆಂದು ನೆನೆಸಬೇಡಿರಿ. ಆದರೆ ನಾವು ಪಾಪಿಗಳಾಗಿದ್ದಾಗಲೂ ಕ್ರಿಸ್ತನು ನಮಗೋಸ್ಕರ ಮರಣ ಹೊಂದಿದನು. ಈ ಮೂಲಕ ಕ್ರಿಸ್ತನು ನಮ್ಮ ರಕ್ಷಣೆಗೋಸ್ಕರ ಸಂಪೂರ್ಣವಾದ ಹೇರಳವಾದ ಅನುಗ್ರಹಗಳನ್ನು ಸಿದ್ಧಪಡಿಸಿದ್ದಾನೆ. ನಮ್ಮ ಅವಿಧೇಯತೆಯಿಂದ ದೇವರ ಕೋಪಕ್ಕೆ ಗುರಿಯಾಗಿದ್ದರೂ, ಖಂಡನೆಗೆ ನಾವು ಗುರಿಯಾಗಿದ್ದರೂ ಆತನು ನಮ್ಮನ್ನು ತೊರೆದು ಬಿಟ್ಟಿಲ್ಲ. ಶತ್ರುವಿನ ಶಕ್ತಿಯೊಂದಿಗೆ ನಮ್ಮ ಸ್ವಂತ ಸೀಮಿತ ಬಲದೊಂದಿಗೆ ನಾವು ಜಯಿಸಲಿ ಎಂದು ನಮ್ಮನ್ನು ದೇವರು ತೊರೆದು ಬಿಟ್ಟಿಲ್ಲ. ನಮ್ಮ ಯುದ್ಧವನ್ನು ನಮಗಾಗಿ ಪರಲೋಕದ ದೂತರು ಮಾಡುತ್ತಾರೆ ಮತ್ತು ಅವರೊಂದಿಗೆ ಸಹಕರಿಸುವವರು ಎಲ್ಲಾ ದುಷ್ಟ ಶಕ್ತಿಗಳ ವಿರುದ್ಧ ಜಯ ಸಾಧಿಸಬಹುದು. ನಂಬಿಕೆಯಿಂದ ದೇವರ ಬಳಿಗೆ ಸಮೀಪಿಸಿದರೆ ಆತನೂ ಸಹ ನಮ್ಮ ಬಳಿಗೆ ಸಮೀಪಿಸುತ್ತಾನೆ. ನಮ್ಮನ್ನು ತನ್ನ ಕುಟುಂಬಕ್ಕೆ ಸೇರಿಸಿಕೊಳ್ಳುತ್ತಾನೆ ಮತ್ತು ನಮ್ಮನ್ನು ಆತನ ಪುತ್ರರು ಪುತ್ರಿಯರನ್ನಾಗಿ ಮಾಡಿಕೊಳ್ಳುತ್ತಾನೆ. ಆತನ ಸೇವೆಯಲ್ಲಿ ನಂಬಿಕೆಯಾಗಿರುವವರಿಗೆ ದಯೆಯನ್ನು ವಾಗ್ದಾನ ಮಾಡಲಾಗಿದೆ. ಕೇವಲ 3 ಅಥವಾ 4 ತಲೆಮಾರುಗಳವರೆಗೆ ಮಾತ್ರವಲ್ಲ, ಆದರೆ 1000 ತಲೆಮಾರುಗಳವರೆಗೆ ದಯೆಯನ್ನು ವಾಗ್ದಾನ ಮಾಡಿದ್ದಾನೆ. ದೇವರ ಕೋಮಲವಾದ ಕೃಪೆಯನ್ನು ಅಳೆಯಲು ಸಾಧ್ಯವೇ ಇಲ್ಲ ಮತ್ತು ಕ್ರಿಸ್ತನ ಪ್ರೀತಿಯನ್ನು ಮೆಚ್ಚುವವರು ನಿಜವಾದ ಪರಿಶುದ್ಧತೆಯಲ್ಲಿ ಹೊಸಬರಾಗುತ್ತಾರೆ ಮತ್ತು ಅವರ ಜೀವವುಳ್ಳ ನಾಯಕನಾದ ಕ್ರಿಸ್ತನ ಬಳಿಗೆ ಅವರನ್ನು ಕರೆತರಲಾಗುತ್ತದೆ. ಪ್ರಿಯ ಮಕ್ಕಳಂತೆ ಅವರು ದೇವರ ಹಿಂಬಾಲಕರಾಗಿರುತ್ತಾರೆ. ಆಮೇನ್. ದೇವರ ವಾಕ್ಯಗಳನ್ನು ಶ್ರದ್ಧೆಯಿಂದ ಆಲಿಸುವವರು, ಪಾಲಿಸುವವರು ಆಗಬೇಕೆಂದು ನಿಮ್ಮನ್ನು ಉತ್ತೇಜಿಸುತ್ತೇನೆ. ಪರಿಶುದ್ಧಾತ್ಮನ ಸಹಾಯದಿಂದ ಆಲಿಸಿದ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಮತ್ತೆ ದೈನಂದಿನ ಧ್ಯಾನಕ್ಕಾಗಿ ನಾಳೆ ಸಂಧಿಸೋಣ. ಆಮೇನ್.